ಚೈತನ್ಯ ಸ್ವರೂಪನಲ್ಲವೇ? ಆದ್ದರಿಂದ ಪರಮೇಶ್ವರನಿಗೆ ಪಶುಪತಿಮ ಪಟ್ಟಾಭಿಷೇಕವನ್ನು ಮಾಡು. ಕಮಲೋದ್ಭವ, ನಿಮ್ಮ ಮಾತುಗಳು ಪರಶಿವನ ಮುಂಗಡೆಯಲ್ಲಿ ಚೆಲುವಾಯಿತು. ಅಗ್ರ ಪೂಜೆಯ ಮುಹೂರ್ತವು ಸಮೀಪಿಸುತ್ತಿರುವುದು. ಆದ್ದರಿಂದ ಪರಮೇಶ್ವರನಿಗೆ ಪಶುಪತಿ ಪಟ್ಟಾಭಿಷೇಕ ಮಾಡಿರಿ. ಆಗಬಹುದು. ವಿಜಯೀ ಭವ. ದೇವ, ಈ ಪ್ರಸಾದವನ್ನು ಸ್ವೀಕರಿಸಿ. ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟು ಬೀಜವು ವಿಶಾಲವಾದ ವೃಕ್ಷವನ್ನೊಳಗೊಂಡಿರುತ್ತದೆ, ಆದರೆ ದ್ವಿಜಕ್ಕೆ ಕುಂದಿಲ್ಲ. ಜಾನ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಸಧಮಲನೆ ತಾಪತಿ ಸದಾ ಸುಶೀಲ ವಿನೋದ ಸದು ಮುದರಿ ಪೇರ್ವ ಸಧಮಲನ ಸಧಮಲನೆ ತಾಪತಿ ದಶರಥ ಇದಾರಾಂತರವನು ಮುದದಿಲ್ಲ ಬೇರೆ ಇದಾರಾಂತರವನು ಮುದದಿಲ್ಲ ಬೇರೆ ಇದಾರಾಂತರವನು ಮುದದಿಲ್ಲ ಬೇರೆ ದಶರಥ ಇದಾರಾಂತರವನು ಮುದದಿಲ್ಲ ಬೇರೆ ಸದಮಲನ ಗದಿಸ ಸದು ಮುದ ಬೇರೆ ಸದಮಲನ ಗದಿಸ ಸದು ಮುದದಿ ಬೇರೆ ಸದಮಲನೆ ತಾಪತಿ ಸದಾ ಸುಶೀಲ ವಿರೋಧ ಸದು ಮುದದಿ ಬೇರೆ ಸದಮಲನ ಗದಿಸ ಸದಮಲನೆ ತಾಪತಿ ಸದಮಲನೆ ತಾಪತಿ ಸದಮಲನೆ ತಾಪತಿ. ದಶರಥ, ನೀವು ಹೇಳಿದ ಮಾತುಗಳನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ ಹೇಳಿದರು, ಆದರೂ ಕಾಲವು ಮುಚ್ಚಿತು. ಏನು ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಏನು ದಕ್ಷ ಬ್ರಹ್ಮ? ಏನು ಹೇಳಿದ ಸತಿಯರ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯೇ ನೆನೆಸಿರುವ ಶಾಂತಮೂರ್ತಿಯ ಮುಂಗಡಿಯಲ್ಲಿ ನಿನ್ನ ದಿಟ್ಟತನವೇ? ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಬೇಡ ದಕ್ಷ ಬ್ರಹ್ಮ. ಮುಂದುವರೆದ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಆ ಮಹೇಶನ ಭಯಕ್ಕಾಗಿ ಮಾತನಾಡುತ್ತಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದೆನು. ನಾನು ಅದನ್ನು ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನೆಂದು ಹೊರಡುತ್ತಿರುವ ಗೊಡ್ಡು ಬರುವನನ್ನು ಈ ಬ್ರಹ್ಮನಂತ ಗೊಡ್ಡು ವೈದಿಕರು ಅವನೆಲ್ಲಿಯೋ ಸಾಂಬ ಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ,
ಅಕ್ಷಮಾಲಾಧರನು ವಸಿತಾಂಗ ಭೂಷಿತನು ಆದ ಆ ಪರಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ ಮೃಗುದೇವ, ನೆರೆದ ಮಹಾಸಭೆಯಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ಸ್ತಬ್ಧರಾಗಿ ಕುಳಿತಿರುವನು? ಅವನೇನು ಸದಾಶಿವನೇ? ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಕುಮಾರಿ. ಮಾರಿ ಎಂದನೆ ಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮೊರೆದೇಳುವ ಮನವನ್ನು ಮನ್ನಿಸುವ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಅಂತೆಯೇ ಪರಮೇಶ್ವರನ ಮುಂಗಡೆಯಲ್ಲಿ ಆತ್ಮೋತ್ಸವ ನಡೆಯಲಾಗುತ್ತದೆ. ಚಂದ್ರಮ, ನಿನಗಾದ ಪರಿಭವನ ಜ್ಞಾಪಕದಲ್ಲಿಡು. ನಿನ್ನ ಮುಂಗಡಿಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ನೋಡು ಕಾಡುತ್ತಾರ ತ್ರಿಜ ವೈರವ ಮೃಗುದೇವ, ಮೃಡನಲ್ಲು ಕಾಡುತ್ತಾರ ತ್ರಿಜ ವೈರವ ಮೃಡನ ತರಿವೆ ದೂರ ಧೀರನ, ಮೃಡನ ತರಿವೆ ದೂರ ಧೀರನ ಮೃಡನಲ್ಲು ಕಾಡುತ್ತಾರ ತ್ರಿಜ ವೈರವ. ಮೃಡನನ್ನು ವಂದಿಸುವುದರಲ್ಲೂ ರಂಗಿ ಬರವ ಬರ್ದಿವೆ ಬರದಿಂದ. ಮುದದೊಳು ನಂದಿವೆ ಬರವ ಬರ್ದಿವೆ ಬರದಿಂದ. ಕಡಿದು ಕೆಣಕುವೆ ಮೃಡಾನಿ ವೀರನ, ಕಡಿದು ಕೆಣಕುವೆ ಮೃಡಾನಿ ವೀರನ. ಕಡ ಕಾಡಿನಲ್ಲಿ ಜಯಿಸುವೆ, ಕಡ ಕಾಡಿನಲ್ಲಿ ಜಯಿಸುವೆ. ಸದಾಮಲ ಹರೆಯಳು ಮದಾಂಧನ ಇಡುವೆನೆ, ಸದಾಮಲಂ ಹರೆಯಳು ಮದಾಂಧನ ಇಡುವೆನೆ. ಸದಾಮಲಂ ಹರೆಯಳು ಮದಾಂಧನ ಬಿಡುವೆನೆ, ಸದಾಮಲಂ ಹರೆಯಳು ಮದಾಂಧನ ಬಿಡುವೆನೆ. ಮೃಡನೊಳು ಕೊಡುತ್ತರ ತ್ರಿಜ ವೈರವ ಮೃಡನ ತರಿವೆ ದೂರ ಧೀರನ ಮೃಡನೊಳು ಕೊಡುತ್ತರ ತ್ರಿಜ ವೈರವ ತ್ರಿಜ ವೈರವ ತ್ರಿಜ ವೈರವ. ಭೂಷಣನಾದ ನಟರಾಜನಲ್ಲಿ ನಿನಗೆ ವೈರವೂ ಬೇಡ. ಕ್ಷೀರಸೇನ ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ. ಇದಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆ ಮೃಗುದೇವ ಈ ಬಡದೇವತೆಗಳ ಮಾತುಗಳನ್ನು? ಹೇಳಿದನು ದಕ್ಷ ಧೀರ. ಆಗ ಪರಶಿವನು ನಾಗೋವರ್ಣ ಸುಂದರ ರೂಪದಲ್ಲವೇ ನಾಗಾಭರಣ ಶೃಂಗಾರ, ಆ ಭರಣದ ಅಲಂಕಾರವನ್ನೇ ತಿಳಿಯದೆ ಸಣ್ಣ ಕಾಯಿಗಳ ಸರಮಾಲೆಗಳನ್ನು ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗರನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡು ಕೈಯಲ್ಲಿ ಒಂದು ಕಪ್ಪಿನ ಸಲಾಕೆ ನೀಡು ಬೀದಿಗಳಲ್ಲಿ ಎಳೆದಾಡುವ ಈ ವ್ಯಕ್ತಿಗಳು ಶೃಂಗಾರ ಭೂಷಿತನೇ. ಭಸ್ಮವಿಭೂಷಿತನಾದ ಭವಪೂರ್ಣನನ್ನು ನಿರಾಕರಿಸಬೇಡ ದಕ್ಷ. ನಿನ್ನ ಭವಬಂಧ ಪಾಸವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವ್ರತಾಲಾಪ ಮಾಡಬೇಡ. ಸಂಬಳವಿಲ್ಲದೆ ಹೊಗಳು ಪಟ್ಟ ನೀನಾದೆ ಸಾಂಬಶಿವನಿಗೆ. ಓಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕಾಂಪಿನನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳೆದುಕೊಂಡು ಬೀದಿಗಳಲ್ಲಿ ಭಿಕ್ಷುಕರು ನಿನಗೆ ಭಸ್ಮಭೂಷಿತನೇ. ದಕ್ಷ ಧೀರ ಕನಕ ಮಂದಿರನೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ಆಡಿ ಹೊಗಳಿ ನಿನ್ನ ಮಗಳಾದ ಸತಿಯನ್ನು ಆ ಪರಶಿವನಿಗೆ ವಿವಾಹ ಮಾಡಿಕೊಟ್ಟ ಒಂದಿನದ ವೈಭವದ ಮಾತನ್ನು ಮರೆತೆಯ?
ಅದೊಂದು ಘಟಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುಬೆಯನ್ನು ಹೊತ್ತು ಸಂತೆಗೆ ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಈ ಭಾಗ್ಯಂಬರ ಶಿವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ಪಂಚಸಂಖ್ಯೆಗಳ ಈ ರೋಜ್ಜಾರಿಗೆ ದಕ್ಷರಾಜ, ಇದೊಂದು ಬಾರಿ ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಅವರಿಗೆ ಕ್ಷಮಿಸು, ಅವರಿಗೆ ಬಂತು ಪತಿದಾನ ನೀ ನನ್ನ ಸಹಮಿತ್ರರಿಂದ ಸುಮ್ಮನಿರಬೇಕಾಗಿದೆ. ಭೃಗುದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಮುಂದಿನ ಕಾಲದಲ್ಲಿ ಒಪ್ಪಿಸೋಣ. ಮನ ಬಂದಂತೆ ಮಾತನಾಡಿದ ದಕ್ಷ ಬ್ರಹ್ಮನ ಮಾತಿಗೆ ಮನನ್ನು ಊಹಿಸಿಕೊಳ್ಳಬಾರದು. ಪರಮೇಶ್ವರ, ಸದಾ ರಾಜಸ ಗುಣ ಅಹಂಕಾರದಿಂದ ಮೆರೆಯುತ್ತಿರುವ ಈ ದಕ್ಷಿಣ ಕಠಿಣವಾದ ಮಾತುಗಳನ್ನು ಮನ್ನಿಸಿ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಗಳಿಗೀಡಾಗುವರು ಅವರವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ. ದೇವತೆಗಳಾದ ನೀವು ಸುಖವಾಗಿ ಬಾಳಿ ಅಭಯವನ್ನಿತ್ತಿರುವೆನು.